ಮನೆ ಅಧ್ಯಕ್ಷರೇ ಆಮೇಲೆ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ 2014 ನರೇಂದ್ರ ಮೋದಿ ಅವರು ಬಂದದ್ದು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಆನ್ ಡೀಸೆಲ್ 3.45 ರೂಪಾಯಿ ಇತ್ತು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಪೆಟ್ರೋಲ್ ಮೇಲೆ 9.21 ರೂಪಾಯಿ ಇತ್ತು ಅದು ಕ್ರಮೇಣ ಎಷ್ಟಾಯಿತು ಅಂತಂದರೆ 2021 ಇಸ್ವಿನಲ್ಲಿ 31.84 ರೂಪಾಯಿ ಫ್ರಮ್ 3.45 ರೂಪೀಸ್ ಇಂದ 31.84 ರೂಪಾಯಿ ಆಮೇಲೆ ಇದು ಡೀಸೆಲ್ ಮೇಲೆ ಪೆಟ್ರೋಲ್ ಮೇಲೆ ಎಕ್ಸೈಸ್ ಡ್ಯೂಟಿ 9.21 ರೂಪಾಯಿ ಇದ್ದದ್ದು 32.98 ರೂಪಾಯಿ ಆಯಿತು 32.98 ರೂಪಾಯಿ ಇದನ್ನ ಇಂದ ಎಕ್ಸೈಸ್ ಡ್ಯೂಟಿ ಇತ್ತಲ್ಲ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಲ್ಲ ಈಗ ಶೆಸ್ ಹಂಗೆ ಮಾಡಿಬಿಟ್ರು ಯಾಕಂತಂದರೆ ತೆರಿಗೆ ಅಂತಂದರೆ ಡಿವಿಜಿಬಲ್ ಪೂಲ್ನಲ್ಲಿ ಬಂದ್ಬಿಡ್ತದೆ ಶೆಸ್ ಅಂದರೆ ಕೊಡೋಂಗಿಲ್ಲ ಸರ್ಚಾರ್ಜ್ ಅಂದರೆ ಕೊಡೋಂಗಿಲ್ಲ ನಿಮಗೆ ಮಾನ್ಯ ಅಧ್ಯಕ್ಷರೇ ಒಂದು ನನಗಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರಕ್ಕೆ ಬಂದಿರತಕ್ಕಂಥದ್ದು ಸೆಸ್ ಅಂಡ್ ಎಕ್ಸ್ ಐ ಮೀನ್ ಸರ್ಚಾರ್ಜ್ 520,000 ಕೋಟಿ ದಿಸ್ ಇಸ್ ನಾಟ್ ಕಮಿಂಗ್ ಅಂಡರ್ ದಿ ಡಿವಿಜುವಲ್ ಪೂಲ್ ಅವ್ರಿಗೆ ಉಳ್ಕೊಂಡಿರ್ತದೆ ಇದು ಕೋಟಿ ಕಳೆದ ವರ್ಷ ಬಂದಿರೋದು ಶೆಸ್ಸಿಂದ ಸರ್ಚಾರ್ಜಿಂದ ಇದು ರಾಜ್ಯಗಳಿಗೆ ಕೊಡಲ್ಲ ಯಾಕಂದ್ರೆ ಶೆಸ್ ಮತ್ತು ಸರ್ಚಾರ್ಜ್ ಎರಡು ಕೂಡ ಡಿವಿಜಿಬಲ್ ಪೂಲ್ ಬರಲ್ಲ ಅವರೇ ಇಟ್ಕೊಂಡ್ಬಿಡ್ತಾರೆ ಇಷ್ಟು ದುಡ್ಡು ಕೂಡ ಈಗ ಈಗ ಸ್ವಲ್ಪ ಇದಾದ್ಮೇಲೆ ಕಡಿಮೆ ಮಾಡಿದ್ರು ಸೆಸ್ಸನ್ನ ಕಡಿಮೆ ಮಾಡಿದ್ದಾರೆ ಈಗ ಮಾಡಿದ್ದಾರೆ 31.84 ರೂಪಾಯಿಯಿಂದ 15.80 ರೂಪಾಯಿ ಡೀಸೆಲ್ ಮೇಲೆ ಆಮೇಲೆ ಪೆಟ್ರೋಲ್ ಮೇಲೆ 32.98 ರಿಂದ 19.90 ರೂಪಾಯಿ ಮಾಡಿದ್ದಾರೆ ಬಟ್ ಇದು 3.45 ರೂಪಾಯಿ ಇದ್ದದ್ದು ಈಗ 15.80 ಇದೆ 9.21 ರೂಪಾಯಿ ಇದ್ದದ್ದು 19.90 ರೂಪಾಯಿ ಇದೆ ದಿಸ್ ಇಸ್ ನಾಟ್ ಕಮಿಂಗ್ ಅಂಡರ್ ದಿ ಡಿವಿಜಿಬಲ್ ಪೂಲ್ ರಾಜ್ಯಗಳಿಗೇನು ಬರಲ್ಲ ಇದು ಕೇಂದ್ರ ಸರ್ಕಾರನೇ ಎಲ್ಲ ಇಟ್ಕೊಂಡ್ಬಿಡ್ತದೆ ಮಾತೆತ್ತಿದ್ರೆ ಏನು ಬಿಜೆಪಿಯವರು ನರೇಂದ್ರ ಮೋದಿಯವರು ಹೊಗಳದ್ದು ವಿಶ್ವಗುರು ಅನ್ನೋದು ವಿಶ್ವಗುರು ನರೇಂದ್ರ ಮೋದಿಯವರು ವಿಶ್ವಗುರು ಇವ್ರ ಯೋಗ್ಯತೆಗೆ ಲೀಡರ್ಗೆ ಅಪೋಸಿಷನ್ ಮಾಡ್ಕೊಳಕ್ಕಾಗಿಲ್ಲ ಇವ್ರಿಗೆ ಇವ್ರ ಯೋಗ್ಯತೆಗೆ ವಿಶ್ವಗುರು ಒಬ್ಬ ಲೀಡರ್ಗೆ ಅಪೋಸಿಷನ್ ಮಾಡೋಕ್ಕಾಗಿಲ್ಲ ಹಾಗೆ ಮುಗಿದೋಯ್ತು ಬೋತ್ ಗವರ್ನರ್ಸ್ ಅಡ್ರೆಸ್ ಅಂಡ್ ಬಜೆಟ್ ಎರಡು ಹಂಗೆ ಮುಗಿದೋದು ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ಕೆಟ್ಟ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ ಅಪೋಸಿಷನ್ಗೆ ಫಾರ್ ದಿ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ಆಫ್ ಕರ್ನಾಟಕ ಲೆಜಿಸ್ಲೇಚರ್ ಅಪೋಸಿಷನ್ ಲೀಡರ್ ಇಲ್ದೇನೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಬಜೆಟ್ ಮೇಲೆ ಚರ್ಚೆ ಅದಕ್ಕೆ ಉತ್ತರ ಅದು ಫಸ್ಟ್ ಟೈಮ್ ನಡೆದಿರ್ತಕ್ಕಂಥದ್ದು ಇವ್ರನ್ನ ಡೆಮೊಕ್ರೆಟಿಕ್ ಪಾರ್ಟಿ ಅಂತ ಕರಿಬೇಕಾ
ನರೇಂದ್ರ ಮೋದಿಯವರನ್ನು ವಿಶ್ವಗುರು ಅಂತ ಕರಿಬೇಕಾ? ಕರಿಬೇಕಾ ಮಾನ್ಯ ಅಧ್ಯಕ್ಷರೇ, ಅಲ್ಲ ಮಾನ್ಯ ಸಭಾಪತಿಯವರೇ? ಏನಾಡಿ ಒಬ್ಬಳುತ್ತಾರೆ. ಮತ್ತೆ ಈ ನರೇಂದ್ರ ಮೋದಿಯವರ ಕಾಲದಲ್ಲಿ ಎಷ್ಟು ಅನ್ಯಾಯ ಆಯ್ತು ಕರ್ನಾಟಕಕ್ಕೆ. ಎಷ್ಟನ್ಯಾಯ ಆಯ್ತು. 14th ಫೈನಾನ್ಸ್ ಕಮಿಷನ್, 15th ಫೈನಾನ್ಸ್, ಅವರೆಲ್ಲ ಇಲ್ಲ. ಅವ್ರು ತಿಪ್ಪೇಸ್ವಾಮಿ ಮಾತಾಡಿದ್ರು ಅದ್ರ ಬಗ್ಗೆ, ಅವ್ರು ಇದ್ರು ಮಾತಾಡಿದ್ರು. ಅವರು ಅವರು ಸರ್ಕಾರಿ ನೌಕರರಾಗಿದ್ರು, ಈಗ MLC ಆಗಿದ್ದಾರೆ. ಅವ್ರು ಮಾತಾಡಿದ್ರು ಅದ್ರ ಬಗ್ಗೆ. 14th ಕಮಿಷನ್ಗೂ 15th ಕಮಿಷನ್ಗೂ ನಮ್ಗೆ ಎಷ್ಟು ನಷ್ಟ ಆಯ್ತು ಅಂತ. ಡಿವಿಜಿಬಲ್ ಪೂಲ್ನಲ್ಲಿ ನಮಗೆ ನಮ್ಮ ತೆರಿಗೆ, ನಮ್ಮ ಇದು ಎಂಥದ್ದು ನಮಗೆ ಬರಬೇಕಾಗಿರ್ತಕ್ಕಂಥದ್ದು ಶೇರ್, ನಮ್ಮ ಶೇರ್, ನಮ್ಮ ಪಾಲು, ನಮ್ಮ ಪಾಲು ತೆರಿಗೆನಲ್ಲಿ ನಮ್ಮ ಪಾಲು. 14th ಫೈನಾನ್ಸ್ ಕಮಿಷನ್ನಲ್ಲಿ 4.71% ಇತ್ತು, 4.71%. ಅದು 15th ಫೈನಾನ್ಸ್ ಕಮಿಷನ್ಗೆ 3.65 ಆಗ್ಬಿಡ್ತು, 3.65. ದಟ್ ಮೀನ್ಸ್ ಟು ಶೇ ಫ್ರಮ್ 14th ಫೈನಾನ್ಸ್ ಟು 15th ಫೈನಾನ್ಸ್ ಕಮಿಷನ್ ತೆರಿಗೆ ಜಾಸ್ತಿ ಆಗಿದೆ. 1.06% ಕಡಿಮೆ ಆಯಿತು ಕರ್ನಾಟಕಕ್ಕೆ. ಆಮೇಲೆ ತೆರಿಗೆ ಕೊಡೋದ್ರಲ್ಲಿ ಕರ್ನಾಟಕ ಇಸ್ ನಂಬರ್ 2 ಸ್ಟೇಟ್ ಇನ್ ದಿ ಕಂಟ್ರಿ. ಮಹಾರಾಷ್ಟ್ರ ನಂಬರ್ 1, ಕರ್ನಾಟಕ ನಂಬರ್ 2. ಆದರೆ ಇಡೀ ದೇಶದಲ್ಲಿ 15th ಫೈನಾನ್ಸ್ ಕಮಿಷನ್ ಇಂದ ಅನ್ಯಾಯ ಆಗಿರೋದ್ರಲ್ಲಿ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ 1. ಇದು ಅವರು ನಮಗೆ ಮಾಡಿರ್ತಕ್ಕಂಥ ಅನ್ಯಾಯ.